हिंदू कार्यकर्तर मेले गडीपारे पोलिस इलाके नोटिस विरुद्ध बीजेपी माजी राजाध्यक्ष संसद नलीन कुमार कटील आक्रोश व्यक्तपड़े राज्य सरकार हिंदू संघटने कार्यकर्तर दमन टारगेट आरोप मध्यम कटील सुू पुत्तूर भाग हिंदू कार्यकर्तर मेले गडीपार आदेश हर ಯಾವುದೇ ಅಪರಾಧವಿಲ್ಲದಿದ್ದರೂ ಸುಳ್ಳು ಪ್ರಕರಣ ದಾಖಲು ಮಾಡಲಾಗುತ್ತಿದ್ದು ಒಂದೇ ಒಂದು ಕೇಸ್ ಇಲ್ಲದವರನ್ನ ಗಡಿಪಾರು ಮಾಡಲಾಗುತ್ತಿದೆ ಎಂದರು ಈಗಾಗಲೇ ಹಿಂದೂ ಕಾರ್ಯಕರ್ತರಿಗೆ ಗಡಿಪಾರಿಗೆ ನೋಟಿಸ್ ನೀಡಿದ್ದಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದೇನೆ ಎಂದರು ಸಿಎಂ ಸಿದ್ದರಾಮಯ್ಯ ಸರ್ಕಾರದಿಂದ ದ್ವೇಷ ರಾಜಕಾರಣ ಮಾಡಲಾಗುತ್ತಿದ್ದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ಬಳಿಕ ಗೋಹತ್ಯೆ ರೈತರ ಆತ್ಮಹತ್ಯೆ ಗುಂಡಾಗಳ ಹಾವಳಿ ಹೆಚ್ಚಾಗಿದೆ ರಾಜ್ಯ ಇಂದು ಗುಂಡಾ ರಾಜ್ಯವಾಗಿ ಬದಲಾಗಿದೆ ಎಂದರು ಕೆಇಎ ಎಕ್ಸಾಮ್ ಬರೆಯುವಾಗ ಹಿಜಾಬ್ ಧರಿಸಲು ಅನುಮತಿ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು ಸಮವಸ್ತ್ರ ವ್ಯವಸ್ಥೆ ಬಂದಿರುವುದು ಮಕ್ಕಳಲ್ಲಿ ಜಾತಿ ಭೇದ ಮತ ಶ್ರೀಮಂತ ಬಡವ ಎಂಬುದು ಇರಬಾರದು ಅಂತ ಆದರೆ ಕೆಲವೊಂದು ವ್ಯವಸ್ಥೆ ಮಕ್ಕಳಲ್ಲಿ ಗೊಂದಲಕ್ಕೆ ಕಾರಣವಾಗುತ್ತಿದೆ ಎಂದು ಈ ರೀತಿಯ ವ್ಯವಸ್ಥೆ ಸರಿಯಿಲ್ಲ ಎಂದಿದ್ದಾರೆ ಅನುಮತಿ ಕೊಟ್ಟಿದ್ದಾರೆ ಮತ್ತೆ ಅದು ತಂಡ ಆಗಿತ್ತು ಈಗ ಪುನಃ ಮತ್ತೆ ಅದೇ ಈ ಯೂನಿಫಾರ್ಮ್ ಸಿಸ್ಟಮ್ ಬಂದಿರುವಂತ ಮಕ್ಕಳಲ್ಲಿ ಮತ ಜಾತಿ ಶ್ರೀಮಂತ ಬಡವ ಅನ್ನತಕ್ಕಂತ ಭೇದ ಭಾವಗಳು ಬರಬಾರದು ಇದು ನಾಳೆ ಗೊಂದಲಕ್ಕೆ ಕಾರಣ ಆಗ್ತದೆ ಮಕ್ಕಳಲ್ಲಿ ಅಂತರಕ್ಕೆ ಕಾರಣ ಆಗ್ತದೆ ಒಂದೇ ರೀತಿಯ ಏಕಾತ್ಮ ಭಾವನೆಯಿಂದ ಶಾಲೆಯಲ್ಲಿ ಕಲಿಬೇಕು ಅನ್ನತಕ್ಕಂತದ್ದು ಈ ರೀತಿ ಇದು ಸರಿಯಲ್ಲ ಸುಳ್ಳು ಪ್ರಕರಣಗಳನ್ನು ದಾಖಲು ಮಾಡತಕ್ಕಂತದ್ದು ಯಾವುದೇ ಅಪರಾಧಿ ಅಲ್ಲದೇ ಇದ್ದರೂ ಅವರಿಗೆ ಗಡಿಪಾರ ಆದೇಶ ಮಾಡತಕ್ಕಂತದ್ದನ್ನ ಯೋತಿ ಸರ್ಕಾರ ಮಾಡ್ತಾ ಇದೆ ವಿಶೇಷವಾಗಿ ಪುತ್ತೂರಲ್ಲಿ ನೋಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಆರೋಪಗಳನ್ನು ಹಾಕುವಂಥದ್ದು ಸುಳ್ಳು ಕೇಸ್ ಹಾಕುವಂಥದ್ದು ಗಡಿಪಾರ ಆದೇಶ ಮಾಡಿರತಕ್ಕಂತ ನೋಡಿದ್ದೇನೆ ಇದನ್ನು ನಾನು ಖಂಡಿಸ್ತೇನೆ ಈ ರೀತಿಯ ದ್ವೇಷದ ರಾಜಕಾರಣ ಸರಿಯಲ್ಲ ಅಧಿಕಾರಿಗಳಿಗೂ ತರಾಟೆ ತಗೊಂಡಿದ್ದೇನೆ ಯಾವುದೇ ರೀತಿಯ ಒಂದೇ ಒಂದು ಕೇಸ್ ಇಲ್ಲದವನಿಗೆ ಗಡಿಪಾರ ನೋಟಿಸ್ ಮಾಡಿದ್ದಾರೆ ಅಧಿಕಾರಿಗಳು ಇದನ್ನು ಗಮನಿಸ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೆ ಈ ರೀತಿಯ ಕೇಸ್ಗಳನ್ನು ಹಾಕಲಿಕ್ಕೆ ನಾವು ಬಿಡೋದಿಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮೂರು ಹಿಂದೆ ಯಾವತ್ತೂ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಗೋ ಹತ್ಯೆಗಳು ಜಾಸ್ತಿ ಆಗ್ತಿತ್ತು ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಿತ್ತು ಹತ್ಯೆಗಳು ಜಾಸ್ತಿ ಆಗ್ತದೆ ಇವತ್ತು ಈ ಮೂರು ಪ್ರಕರಣಗಳು ಜಾಸ್ತಿ ಆಗ್ತದೆ ಇವತ್ತು ಪುತ್ತೂರಲ್ಲಿ ಎರಡು ಹತ್ಯೆಗಳು ಆರು ತಿಂಗಳು ಒಳಗಾಗಿ ಆಗಿದೆ ಉಡುಪಿಯಲ್ಲಿ ನಾಲ್ಕು ಹತ್ಯೆಗಳು ಒಂದೇ ಮನೆಯಲ್ಲಿ ಆಗಿದೆ ಹೇಳಿದ್ರೆ ಇವತ್ತು ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಹೇಳಿದ್ರೆ ಇವರೆಲ್ಲರ ಕೈ ಕಟ್ಟುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಇವತ್ತು ಸರ್ಕಾರ ಕಣ್ಣುಮುಚ್ಚಿ ನಿದ್ದೆಯಲ್ಲಿದೆ ಸರ್ಕಾರ ಟೇಕಪ್ ಆಗ್ತಾ ಇಲ್ಲ ಸರ್ಕಾರ ಅಭಿವೃದ್ಧಿ ಕಾರ್ಯದಲ್ಲಿ ಕುಂಠಿತಾಗಿದೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಸಂಪೂರ್ಣ ವಿಫಲಾಗಿದೆ ಇದೇ ಪರಿಣಾಮ ಇವತ್ತು ಕಾಣಿಸುತ್ತಂತದ್ದು ಇವತ್ತು ಗೂಂಡಾ ರಾಜ್ಯ ಆಗ್ತದೆ ಇವತ್ತು ಸಿದ್ದರಾಮಯ್ಯ ಯಾವ ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅವತ್ತು ಗೂಂಡಾಗಳಿಗೆ ಒಂದು ಲಾಭ ಆಗುತ್ತೆ ಗೂಂಡಾಗಳಿಗೆ ಆನಂದ ಆಗುತ್ತೆ ಈಗಾಗಲೇ ನಮಗೆ ಮಂಗಳೂರಿನಿಂದ ಗೋವಾವರೆಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಟೈಮ್ ಟೇಬಲ್ ಬಂದಿದೆ ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗುತ್ತೆ ಈಗಾಗಲೇ ಬೇಡಿಕೆ ಇಟ್ಟಿದ್ದೇನೆ